ಯಾರವ ಚರುತೆ ಪರಶುರಾಮನ ಕೊರತೆ ದೇಸಾಯ ದೇವೇಂದ್ರ ದೇಸಾಯ ಕೊಡಲ ಚರುತೆ ಬ್ರಹ್ಮ ಒಳ್ಳೆ ಮೂಡಿನಲ್ಲಿದ್ದಾಗ ಎಂತರನ್ನು ಸೃಷ್ಟಿ ಮಾಡ್ತಾನ, ಹಾಗೆ ಕೆಟ್ಟ ಮೂಡಿನಲ್ಲಿದ್ದಾಗ ಮಾತ್ರ ನನ್ನಂತ ಕಿರಾತಕನ ಸೃಷ್ಟಿ ಮಾಡ್ತಾನ ಅನ್ನೋದಕ್ಕೆ ಜೀವಂತ ನಾನೇ ಸಾಧ್ಯ. ವಿಷ ತುಂಬಿದ ಸರ್ವದ ಮೇಲೆ ಎಷ್ಟು ಹಾಲು ತುಂಬಿದರು, ಆದ್ರೆ ಅಲ್ಲೊಂದು ಮಾತ್ರ ಅಂದಾಯಿಸಿ ಈ ದೇವೇಂದ್ರ ದೇಸಾಯಿಗಳು ಎಷ್ಟು ಮರೆಯಿಂದ ಮಾತನಾಡಿದರು. ಸಾವಿರ ಕೋಟ ದೇಸಾಯಿಗಳು ತಾಕತ್ತು ಅಂತ ಈ ಊರಾಗ ದುಡ್ಡಿದ್ದವ ಈ ದೇಸಾಯಗೌಡ, ಸ್ವಕ್ಕಿತವ ಈ ದೇಸಾಯಗೌಡ, ಹತ್ತು ತಲೆ ಸುಂದರ ರಾವಣ ಈ ದೇಸಾಯಗೌಡ. ಈ ಊರಾಗ ನಾ ಹೇಳ್ದಂಗೆ ಕೇಳಬೇಕು, ನಾ ಹೇಳ್ದಂಗ ಕುಣಿಬೇಕು. ದೇಸಾಯಿಗೌಡ ಈ ಊರಾಗ ನಮ್ಮ ವಂಶದಲ್ಲಿ ಯಾವತ್ತಿದ್ರೂ ದಬ್ಬಾಳಿಕೆ ನಡೆಸಲೇಬೇಕು. ನಾನು ಆಡಿದ್ದೆ ಆಟ, ಅನ್ಕೊಂಡಂಗೆ ಆಟ, ನಂದೇ ಪ್ರಚಾಟ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಮುತ್ತೈದೆ ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ, ನಾನೇ ಗರಿಸಿ ಗಂಗವ್ವ ಸತೀಶ್ರಮಣ ಸರ್ಪದ ಅಡಿಯಲ್ಲಿರುವ ರಕ್ತದಂತೆ ನನ್ನ ಮನದ ಬದುಕು ಮಿಂಚಿ ಶೋಭಿಸುವವಳಲ್ಲ ಈ ಊರ ಬಡ ರೈತನಾದ ಆ ಸತ್ಯವಂತನ ಹೆಂಡತಿ ಶಬರಿ. ಹೊಸ ಮಲಿಗಿಯಾಗಿ ಎಂದು ಈ ಊರಿಗೆ ಕಾಲಿಟ್ಟೆವು, ಅಂದೆನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣು ಮಣ್ಣು ತಪ್ಪಿಸಿಕೊಳ್ಳುವುದೇ ಈ ದೇಸಾಯಗೌಡನ ಹುಟ್ಟು ಗುಣ. ಸ್ವಟ್ಟು ಹೊಡೆದು ನನಗೆ ಎದುರಾಗಿ ನಿಂತಿರುವ ಆ ಬಡ ಬಿಕರಿ ಸತ್ಯವಂತರ ಸಮಾಜಕ್ಕೆ ಮೇಲಿನ ಸೇಡಿಗಾಗಿ ನಿನ್ನೇಲಿನ ನನ್ನ ಆಳುಗಳಿಂದ ಅರಗಿಸಿದೆ ಅವನ ಒಂದು ಎಂದೇ ವರಲಕ್ಷ್ಮಿ ಅಕ್ಷ್ಮಿ ಬೆಳೆಯನ್ನು ಹರಗಿ ಹಾಕಿಕೊಂಡು ಬಿಟ್ಟೆ. ಈ ದೇಸಾಯಗೌಡ ಕೆಣಕಿ ಬದುಕುವ ಪುಣ್ಯ ಜಮದಗ್ನಾಗಿರಲಿ ಜರಾಸಂಧರನಾಗಿರಲಿ ಒಟ್ಟಿನಲ್ಲಿ ಈ ಪುಣ್ಯದಲ್ಲಿ ಯಾರೇ ಆಗಿರಲಿ ಅವರನ್ನು ಜೀವಂತದ ಎಣಬಾಡುವುದೇ ಈ ದೇಸಾಯಗೌಡ ಧರ್ಮದ ಗುರಿ. ಲೇ ಮಗನ ಜಮದಗ್ನಿ, ಇನ್ನು ಕೆಲವೇ ದಿನಗಳಲ್ಲಿ ಒಗ್ಗಟ್ಟಿನಿಂದ ಮಾಡುತ್ತಿರುವ ನಿಮ್ಮ ಮೂವರಣ್ಣ ತಮ್ಮದ್ರ ಮಧ್ಯೆ ಬೆಂಕಿ ನಿಮ್ಮ ಬಾಳಿನಲ್ಲಿ ಸಂಭ್ರಾಟ ಎಬ್ಬಿಸಿ ನಿಮ್ಮ ಮನೆ ಮಶಣ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮಹಾರಾಜರಂತೆ ನಡೆಯುತ್ತಿರುವ ನಿಮ್ಮ ಮೂವರಣ್ಣ ತಮ್ಮಂದ್ರಿಂದ ಕಾಪಾಲ ಮಾಡಿ ದಿಕ್ಕಿಲ್ಲದೆ ಎಣಗಳಂತೆ ಹೊತ್ತು ಕಾಗಿ ನಾಯಿ ನರಿಗಳಿಗೆ ಅರುಳು ತಿನ್ನುವ ಕೊನೆಗೆ ನಿನ್ನ ಸಬರಿನ ಮುತ್ತಾಡಿ ನನ್ನ ಅರಮನೆಯ ದಾಸಿಯಾಗಿ ಮಾಡಿಕೊಂಡು ಈ ನಾಡಿಗೆ ನಾಯಕನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇಸಾಯಗೌಡನೇ ಅಲ್ಲ.
ಬಬಲಾದಿ ಲೇ ಮಗನ ಬಬಲಾದಿ. ಏನ್ರಿ ಅಪ್ಪ ಸಾಬ್ರ ಅಲ್ಲ ಅಲ್ಲ ಏನ್ರಿ ದಡರ ಏನ್ ಪೂಸ್ತ್ರಿ ದಡ ದಡ ಪೂಸ್ತ್ರಿ ಅಪ್ಪ ಪೂಚುವುದು ಆಮೇಲೆ ಹೋದ ಕೆಲಸ ಏನಾಯ್ತು ಬಬಲಾದಿ? ಹಣ್ಣು ಇಲ್ಲ ಕಾಯೋ? ಈ ಬಬಲಾದಿ ಮನ್ಸ್ ಮಾಡಿದ ಕೆಲಸ ಕಾಯಿ ಮಾಡ್ಕೊಂಬರಲ್ರಿ ಅಪ್ಪ ಅಣ್ಣನ ಮಾಡ್ಕೊಂಬರದ. ಹಾಗಾದರೆ ಯಾರ್ಯಾರೋ ಎಷ್ಟೆಷ್ಟು ಹಣ ಕೊಟ್ಟಿದ್ದರೆಂದು ಬೊಗಳಲೇ ಕತ್ತೆ. ದಡರ ಬಗಳಾಕ ನಾನೇನ್ ನಾಯಿ ಅನ್ಕಂದ್ರೇನ್ರಿ? ಬಗಳಂಗಲ್ರಿ ಅಪ್ಪ ನಾನ್ ನಿಮ್ ತರ ಮನುಷ್ಯ ಇದೀನ. ಲೇ ಬಬಲಾದಿ, ನನ್ನ ತಲೆಗೆ ತಿಂದು ಮಿದುಳಿಗೆ ಕೈ ಎಚ್ಚಬೇಡ ಮಗನ. ಯಾರ್ಯಾರ ಹಣೆ ಬರೆ ಏನೈತಿ ಎನ್ನುವುದು ಸುತ್ತಿ ಬಳಸದೆ ನೇರವಾಗಿ ನುಡಿಯಲೇ ಕತ್ತೆ. ದಡರ ನುಡಿಯಾಕ ನಾನೇನ್ ಅಲ್ಲಿ ಅನ್ಕಂದ್ರೇನ್ರಿ ಅಪ್ಪ? ನುಡಿಯಂಗಿಲ್ಲ ಬಾಲಿ ಹೇಳಂಗಿಲ್ರಿ ಅಪ್ಪ. ನನ್ನ ಮಗನೇ ಬಬಲಾದಿ, ಲೇ ಬಬಲಾದಿ, ಏ ಬಬಲಾದಿ, ಸರಿ ಬೇಸ್ ಹಿಡಿಯಲ್ರಿ. ಎತ್ತಬೇಡ್ರಿ ಅಪ್ಪ, ನಿಮ್ ಬಂದಕ್ಕೆ ಎತ್ತಬೇಡ್ರಿ. ನಿಮ್ ಬಂದಕ್ಕೆ ನೋಡ್ರ ನನ್ನ ಉಸಿರು ಬಂದಾಗಿ ಹೋಗ್ತ್ರಿ ಅಪ್ಪ, ಉಸಿರು ಬಂದಾಗಿ ಹೋಗತ್ತ. ಲೇ ಬಬಲಾದಿ, ಹೆಚ್ಚಿಗೆ ಬಾಳ ಬಿಚ್ಚದೆ ಮರು ಮಾತನಾಡದೆ ಈ ನನ್ನ ಮಾವ ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಉಳಿಸಿಕೋಯಿ ನಿನ್ನ ಉಪ್ಪತಿಂದ ದೇಹವನ್ನು. ಇಲ್ಲದಿದ್ದರೆ ಸದಿಗೆ ಕಟ್ಟಿ ಸುಡುಗಾಡಿಗೆ ಕಳಿಸುತ್ತೇನೆ ಮಗನೇ. ಸುಡುಗಾಡಕ್ ಮಾತ್ರ ಕಳಿಸ್ಬೇಡ್ರಿ ಅಪ್ಪ, ನಂದೊಂದು ಹೆಣ್ಣು ಊಸ ಐತೆ, ಹೆಣ್ಣು ಊಸ. ನಂದು ಮಗಳಿದಲ್ಲಿ ಆರಾಮ್ಕೋರ ಹೆಣ್ಣು ಊಸಲ್ರಿ ಅಪ್ಪ, ಹೆಣ್ಣು ಕೂಸ ಐತೆ. ನಾ ಸತ್ರ ನನ್ನ ಮಗಳ ಅನತ್ತಾಗ್ತೈತ್ರಿ ಅಪ್ಪ, ಅನತ್ತಾಗ್ತೈತೆ. ಲೇ ಮಾತಿನ ಮಲ್ಲ ಬಬಲಾದಿ, ನಿನ್ನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಿ ಮನೆಗೆ ಕಳಿಸಲು ಇಲ್ಲ ಹಣದ ವಿಚಾರ ಹೇಳ್ತೀಯೋ? ಕೆಲಸದಿಂದ ಮಾತ್ರ ಡಿಸ್ಮಿಸ್ ಮಾಡಬೇಡ್ರಿ ಅಪ್ಪ. ಹೇಳ್ತ್ರಿ ಕೇಳ್ರಿ ನೋಡ್ರಿ ಅಪ್ಪ. ನಿಮ್ಮ ತಂದೆ ಕಾಲಿಂದ ದೊಡ್ಡ ಮಂತಣ್ರಿ ಅಪ್ಪ. ನಿಮ್ಮ ತಂದೆರಂದ್ರೆ ಬಡ ಭಕ್ತರಿಗೆ ಹಣ ಸಹಾಯ ಮಾಡ್ತಿದ್ರಿ ಅಪ್ಪ. ನೀವು ಈಗ ಗಂಡ ಸತ್ತ ರಂಡಿ ಮಿಂಡರಿಗೆ ಕೊಡ್ತೀರಪ್ಪ, ಸಾಲ ಗಂಡ ಸತ್ತ ರಂಡಿ ಮಿಂಡರಿಗೆ ಕೊಡ್ತೀರ. ಯಾಕಂದ್ರ ಅವ್ರ ಮೈ ಮುಟ್ಟಿ ಆಸೆ ತೀರ್ಸನಕ್ರಿ ಅಪ್ಪ, ಆಸೆ ತೀರ್ಸನಕ. ಲೇ ಬಬಲಾದಿ, ಎಳವರಂತೆ ಕತೆ ಪುರಾಣ ಹೇಳ್ತೀನಲೇ ಕತ್ತೆ ಮಗನೇ. ಎಳವರ ಭಾಷೆ ಬೇಡ ಅಂದ್ರೆ ಸಾಧಿಕೋಕೆ ಇಷ್ಟ ಇಲ್ಲ ಹೇಳನ್ರಿ ಅಪ್ಪ. ಲೇ ಬಬಲಾದಿ, ಯಾರ ಸ್ಟೈಲಲ್ಲಿ ಹರಿಕತೆ ಹೇಳುವುದು ಬೇಡ. ಸಾಲ ಉಸಿಲಿ ಮಾಡಿಕೊಂಡು ಬಂದಿರಿಯೋ ಇಲ್ಲ ಹಾಗೆ ಸುಮ್ಮನೆ ಬಂದಿರುವೆಯೋ? ಸುತ್ತಿ ಬಳಸಿದ ನೇರವಾಗಿ ಮಾತನಾಡುತ್ತೀಯೋ ಇಲ್ಲ ಈ ನನ್ನ ಪಿಸ್ತೂಲಿಗೆ ಔತಿ ನೀಡಲು? ಕೆಳಗಿಳಿಸ್ರಿ. ನಿಮ್ಮ ಪಿಸ್ತಲ್ ನೋಡ್ರ ನಾನು ಒಲ್ಲಿ ಒದ್ದಾಗಿ ಹೋಗತ್ರಿ ಅಪ್ಪ, ಒಲ್ಲಿ ಒದ್ದಾಗಿ ಹೋಗತ್ತ. ಅದ್ರ ಕಾದಾತಂದ್ರ ಆ ಸೈದು ಕೊಟ್ಟು ಸಾಲ ಕೇಳಕ್ ಹೋಯ್ತ್ರಿ ಅಪ್ಪ. ಅವ ಗಾಡಿ ಗ್ಯಾರೇಜಿಗೆ ಬಿಟ್ಟಾನಂತ್ರಿ ಅಪ್ಪ. ಯಾವ್ದನ್ನ ಲೋನ್ ಸಕ್ಸಸ್ ಆತಂದ್ರ ಅಸಲು ಬಡ್ಡಿ ಸೇರಿಸಿ ಮುಂದಿನ ವಾರ ತಂದು ಕೊಡ್ತಂದನ್ರಿ ಅಪ್ಪ. ಆ ಮಗಳ ಮದುವೆಗೆ ಒಯ್ದ ಸಾಲ, ಆ ಮಲ್ಲೇಶನ ಸಾಲ ಏನಾಯ್ತು ಬಬಲಾದಿ? ಆ ಮಲ್ಲೇಶನ ಮನೆಗೆ ಕೂಡ ಹೋಗಿದ್ರಿ ಅಪ್ಪ. ಆ ಮಲ್ಲೇಶನ ಮಗಳದು ನಿನ್ನೊಬ್ಬ ಮಗಳದು ಮದುವೆ ಐತಂತ್ರಿ ಅಪ್ಪ. ಅದ್ರಾಕ ನಿನ್ನೊಂದು 5,000 ಕೊಡ್ಬೇಕಂತ್ರಿ ಅಪ್ಪ. ಇದನ್ನ ಸೇರಿಸಿ 3 ತಂದು ನಿನಗಿಡ್ತಂದನ್ರಿ ಅಪ್ಪ. ಲೇ ಬದ್ಮಾಸ್ ಬಬಲಾದಿ, ನಿಂದು ಬರೇ ಇದೇ ಹರಿಕತೆ ಆಯಿತಲ್ಲ. ಆ ಮೊನ್ನೆ ಪಕ್ಕದ ಊರ ಪರಮೇಶಿ ಹೋದ ಹಣದ ಕತೆ ಏನಾಯ್ತಂದು ಬಗಳಲೇ. ಆಗ ಬಗಲ್ರಿ ಅಪ್ಪ. ಬಾ ಬಾ. ಲೇ ಕತ್ತೆ, ಕೇಳಿದ್ದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತೀವೋ ಇಲ್ಲ ಚಾಟಿ ತಗೊಳ್ಳೋ? ಚಾಟಿ ಮಾತ್ರ ತಗೋಬೇಡ್ರಿ ಅಪ್ಪ, ಹೇಳೋ ಬಿಡ್ತೀನಿ. ಪಕ್ಕದೂರ ಪರಮೇಶಿದ್ದು ಕೂಡ ಹೋಗಿದ್ರಿ ಅಪ್ಪ. ಮುಂದಿನ ವಾರ ಅಸಲು ಬಡ್ಡಿ ಸೇರ್ಸಿ ತಂದು ಕೊಡ್ತಂದ್ರಿ ಅಪ್ಪ. ಮತ್ತ ಮಗಳ ಮದಿಗೆ ಒಯ್ದ ಸಾಲ, ಆ ಮಲ್ಲೇಶನ ಸಾಲ ಏನಾಯ್ತು ಬಬಲಾದಿ? ಆ ಗಂಡ ಸತ್ತ ಮುಂಡಿಯಾದ ಆ ಅರಿಯದ ತರುಣಿ ತಾಟಿಗಿತ್ತಿ ಸಾಲ ಏನಾಯ್ತು ಬಬಲಾದಿ? ಆ ಅರಣಿ ತಾಟಿಗಿತ್ತಿ ತಗೊಂಡ ಹೋಗಿದ್ರಿ ಅಪ್ಪ. ನಿಮ್ಮ ತೋಟದ ಮನೆಗೆ ಬಂದು ನಿಮ್ಮನ್ನ ಬೆಟ್ಟ ಹಾಕ್ತಂದಳ್ರಿ ಅಪ್ಪ, ಬೆಟ್ಟ ಹಾಕ್ತಂದಳ. ಇರಲಿ ಬಬಲಾದಿ ಇರಲಿ. ಮೊನ್ನೆ ನಮ್ಮ ಆಳುಗಳ ಕೈಯಿಂದ
ಆ ಸತ್ಯವಂತನ ವರಲಕ್ಷ್ಮಿ ಅರಗಿಸಿದ ಘಟನೆ ಬಗ್ಗೆ ಏನಾದರೂ ಮುದ್ದಾಟದ ತನದಿಂದ ಸಕ್ಕಿನಿಂದ ಮಾತುಗಳನ್ನಾಡಿದನಾ ಆ ಬಡಬಿಕರಿ ಸತ್ಯವಂತ? ಛೇ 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 ಆ ಸತ್ಯವಂತ ತುಟಿ ಹಾಡು ಮಾಡಿಲ್ರಿ ಅಪ್ಪ. ಸತ್ಯವಂತ ತುಟಿ ಹಾಡು ಮಾಡಿಲ್ಲ. ಸತ್ಯವಂತನ ತಮ್ಮ ಪುಡಾರಿ ಪುಂಡಪ್ಪ ಜಮದಗ್ನಿ ಅವ ಬಾಳ ಮಾತಾಡನ್ರಿ ಅಪ್ಪ, ಬಾಳ ಮಾತಾಡಲ್ಲ. ಏನಂದು ಮಾತನಾಡಿದ ಆ ಸಕ್ಕಿನ ಕುನ್ನಿ ಜಮದಗ್ನಿ? ಏನಂತ ಹೇಳ್ರಿ ಅಪ್ಪ, ಅವನು ವರಲಕ್ಷ್ಮಿ ಹತ್ತಿವಲ್ಲ ನಾಶ ಮಾಡ್ರಿ ಅಲ್ಲ, ನಿಮ್ಮ ಕೋಟಿ ರೂಪಾಯಿ ಕಟ್ಸಿರೋ ಬಿಲ್ಡಿಂಗ್ ನೆಲ ಸಮ ಮಾಡ್ತಂದನ್ರಿ ಅಪ್ಪ, ನೆಲ ಸಮ ಮಾಡ್ತಂದನ. ಏನು ನಮ್ಮ ಬಿಲ್ಡಿಂಗು ನೆಲ ಸಮಾನಂದು ಮಾಡುತ್ತನೆಂದು ಮಿತಿಹೀನದಂತೆ ಮಾತನಾಡಿದ್ದೇನೆ ಆ ಮಿತಿಹೀನದ ಜಮದಗ್ನಿ. ಅಂದಂಗ ಬಿಟ್ಟಿಲ್ರೋ ಯಪ್ಪ ನಿಮ್ಮನ ಹಳೆಯ ಮಾವಾದ ಡ್ಯಾಮ್ನ ಅರಿಕೆ ಕೋಣ ಕಡ್ದಂಗ ಓಡ್ಸಾಡಿ ಕಟ್ತಂದನ್ರೋ ಯಪ್ಪ. ಏನು ಸುತ್ತೇಳಲಿಗೆ ಸುಬೇದಾರ ಅನಿಸಿಕೊಂಡಿರುವ ಈ ದೇಸಾಯಗೌಡನ ಮನೆಗೆ ಬಂದು ನಮ್ಮಿಬ್ಬರನ್ನು ಓಡಾಡಿಸಿ ಕಟ್ತೀನೆಂದು ಸೊಕ್ಕಿನಿಂದ ಮಾತುಗಳನ್ನಾಡಿದನ ಆ ಸೊಕ್ಕಿನ ಕುನ್ನಿ ಜಮದಗ್ನಿ? ನಿನ್ನ ಮಂದಲಿ ಕಟ್ಟಲೇ ಮದಾದ ನಿಮ್ಮಂತ ಶ್ರೀಮಂತರಿಗೆ ನಾನೀಗೆ ಮಾತನಾಡ್ತೇನೆ. ಮರ್ಯಾದೆ ಕೊಟ್ಟು ಮರ್ಯಾದಿನ ಜಮದಗ್ನಿ ಅಂತ ಮಗಳು ಪುಂಡರ ನಾಡಿನಲ್ಲಿ ಗಂಡು ಗಲಿಯಾಗಿ ಮೆರೆಯುತ್ತಿರುವ ಈ ದೇಸಾಯಗೌಡ ಮಾಡುತ್ತಿರುವ ಪ್ರತಿಯೊಂದು ಕೆಲಸಕ್ಕೆ ನೀನು ನರನಾಗರನಾಗಿ ಅಡ್ಡ ಬಂದರೆ ನಿನ್ನನ್ನು ಅಡ್ಡಾದಿಯಾಗಿ ತಿಳಿ ನನ್ನ ಬನ್ನದ ಕೋಟೆ ಮನೆ ಬಾಗಿಲಿಗೆ ನೇತು ಹಾಕದಿದ್ದರೆ ನನ್ನ ಹೆಸರು ದೇಸಾಯಗೌಡವೇ ಅಲ್ಲ. ನೀನು ಗರಿ ಕಲಿಗೆ ಸ್ವಲ್ಪ ಅಡ್ಡಾಡಿನ ಮಾಡಲೇ ನೀನೊಂದು ತರ ಕಲ್ಲದು ಅವರಿವರ ಬರ್ದೆ ಪದೇ ಕಾದಂಬರು ಓದಿ ಈ ಹಸಿರುಗೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರ್ದಾರಲ್ಲ. ಬಂಡಾಯ ಬಿಸಿ ನಿಮ್ಮಂದ ಬಂದ ಶ್ರೀಮಂತರಲ್ಲ. ಒತ್ತು ಬುದ್ಧಿ ಕಲಿಸಲು ಶಿವಲೋಕದಿಂದ ಇಳಿದು ಬಂದಿರುವ ಇವನು ಶಿವನ ಅವತಾರ ಈರಪ್ಪ ಗಂಡ ಗುಲಿ ಚಂಡ ಸಮದಕ್ಕೆ ಪುಂಡ ಪುರುಷರ ಗಂಡ ಪುಂಡ ಪುರುಷರ ಗಂಡ ಗಂಡಲಿಯ ಸೂರರ ಗಂಡ ನಾನೆಂದು ನೀನು ಅಪ್ಪರಿಸಿದರೆ ಇದೇನಂದ್ರೆ 7 ಬಾರಿಗಳ ಪಂಡಿತನ ಬಾಯಿಗೆ ನಿನ್ನನ್ನು ಔಷಧಿ ಕೊಟ್ಟು ಅದು ಎಲ್ಲದ ಅರಿಯದ ವಿವೇಕಿ ನೀನಾಗದೆ ಬದುಕಿ ಉಳಿದು ರಕ್ಷಿಸುತ್ತೋ ಈ ನಿನ್ನ ಪ್ರಾಣವನ್ನು ಇಲ್ಲವಾದರ ಮಗನೇ ನಲ ಕಾಣದ ಇಲ್ಲಿ ಆಗಿ ಸತ್ತು ಸುಡುಗಾಡಿಕೆ ಸೇರುವೆ ಈ ಶ್ರೀಮತಿ ಸಿಂಹನ ಕೈಯಲ್ಲಿ. ಬದುಕು ಆಸೆ ನನಗಿಲ್ಲ ಗೌಡ. ಆ ನಿನ್ನ 7 ಬಾರಿ ಮಲ್ಲಿಗೆ ಗುಂಡಿಗೆ ಪಕ್ಕವ ದೇಹ ಲೇದು ಇದು ಸಿಕ್ಕಂತಿ ಹಿಂಡುಕಿರ ಹಾಲು ಕುಡ್ದು ನಿಮ್ಮಂತ ಸಕ್ಕಿನ ಮತಾಂತರ ಮತೇರಿಸಲು ಸಿದ್ಧನಾಗಿ ಬಂದ್ರವನು ಅದು ಎಲ್ಲವನ್ನು ಮರೆತು ನಾನೇ ಸೌಕಾರ ನಾನೇ ಸರ್ದಾರರಂತೆ ಪುಂಡನಂತ ಹಾರಾಡಿದರೆ ಕ್ಷಣದಲ್ಲಿ ಹೊರದುತ್ತಿಲ್ಲವೇ ಈ ನಿನ್ನ ಕಪ್ಪಿದ ದೇಹವನ್ನು. ಕುನ್ನಿ ಜಮದಗ್ನಿ ಈ ದೇಸಾಯಗೌಡನ ಕಂಡರೆ ಇಡೀ ಅಂಗನವಾಡಿನಲ್ಲಿ ನಿನ್ನಂತ ಪುಂಡ ಪ್ರಚಂಡರನ್ನು ಕಡಗಳನ್ನು ಶರಣೆಂದು ಸಲಾ ಮಾಡುತ್ತಿರುವಾಗ ನೀನಾವಾಗಿರುವ ತಪ್ಪಲೇ ಈ ಗೌಡನಿಗೆ ಸುಮ್ಮನೆ ಇಲ್ಲಿಂದ ಹೊರಟವರು ಆಗ ಹೊರಟು ಹೋಗಲು ಬಂದಿಲ್ಲ ಗೌಡ. ನಾನಿಲ್ಲದ ಸಮಯ ಸಾಧಿಸಿ ನಿನ್ನ ಹಾಳುಗಳಿಂದ ನನ್ನ ಬೆಳತಿನಲ್ಲಿ ಸತ್ಯವನ್ನ ನಾಶ ಮಾಡಿ ತಂದು ಜ್ಞಾನ ಮಾಡಲು ಎಪ್ಪುಲಿ ಆಗಿ ಬಂದಿರುವೆ ಇಲ್ಲ ಬಾಲಿಲ ಜಮಧರ್ಮ ಜಮದಗ್ನಿ
ಜೋಡು ಹುಲಿಗಳಾದ ಇಡೀ ನಾಡನ್ನೇ ಆಳಬೇಕಂತಿರುವ ಈ ಕಡಾಪತಿಗಳನ್ನು ಎದುರಾಗಿಕೊಂಡು ನಗದು ಬಿದ್ದು ಸಾಯಬೇಡಲೇ ಚಾಲಲೇ ಬಾಚ ಈ ಜಮದಗ್ನಿ ಜಗದಲ್ಲಿ ಜಗಸಿ ನಿಮ್ಮಂತ ಸಕ್ಕಿನ ಬಂಡರ ನೆತ್ತಿ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲು ಬ್ರಹ್ಮ ಸುಟ್ಟಿ ಕಳ್ತ್ರಿ ಇವನು ಭೂಗತ ಲೋಕದ ಜಮದಗ್ನಿ ಭೂಗತ ಲೋಕದ ಜಮದಗ್ನಿ ಹೇ ಜಮದಗ್ನಿ ಭೂಗತ ಲೋಕದ ಜಮದಗ್ನಿ ನಾನಂದು ನೀನು ನಿಗಿರಾಡಿದರೆ ನಿಗಿರಿ ಸೇರಿವೆ ಈ ಶ್ರೀಮತಿ ಸಿಂಹನ ಕೈಯಲ್ಲಿ ಈ ಸಿಂಹವನ್ನು ಸುಮ್ಮನೆ ಕೆಣಕಿ ಸೇಡಿಗೆಳಿಸಬೇಡ ಯಾರಪ್ಪಣೆ ಪಡೆದು ನನ್ನ ಮನೆ ಒಳಗೆ ಕಾಲಿಟ್ಟರೆ ಅದಮಾಲಲೇ ಗೌಡ ಇವನು ಸನಾತನವಾದ ಗಂಡು ಗೊಡಿಲೆ ಪುಂಡ ತಪ್ಪು ಮಾಡಿದ ನಿಮ್ಮಂತ ನೆರವಾಗ್ರಿ ಈ ಜಮದಗ್ನಿ ನಿನ್ನ ಅಪ್ಪಣೆ ಬೇಕಾಗಿಲ್ಲ ನಿನ್ನ ಅಪ್ಪಣೆ ಆಗ್ಲೇಬೇಕಾಗಿಲ್ಲ ಮೇಲಾಗಿ ನಿನ್ನ ಅಪ್ಪಣೆ ಪಡೆದು ನಿನ್ನ ಮನೆಗೆ ಕಾಲಿಡಲು ನೀನೇನು ದೊಡ್ಡ ಲಾಡಾಡಲ್ಲ ಬಡ ರೈತರ ರಕ್ತ ನೀರಂತೆ ಕುಡಿದು ಕುಬೇರನಾಗಿ ಮೆರ್ತಿಲ್ಲ ಗೌಡ ನಮ್ಮ ವರಲಕ್ಷ್ಮಿ ಯಾವ ಕಾರಣಕ್ಕೆ ನಾಶ ಮಾಡಿ ಎಂದು ನಿನ್ನೊಂದಿಗೆ ತಟ್ಟೆ ಕೇಳಲು ಬಂದಿರುವೆ ಹುಡಿ ಹಬ್ಬಿಸಿದ ಹುಲಿ ರಾಣಾಗೆ ಹುಡಿ ಹಬ್ಬಿಸಿದ ಹುಲಿ ಹುಡಿ ಹಬ್ಬಿಸಿದ ಹುಲಿ ನಾನೆಂದು ನೀನು ಸೇಡಿಗೆ ಸೇಡೆಂಬ ಗಾಯಗೊಂಡಿರುವ ಘಟ ಸರ್ಪದ ಎಡೆಯಲ್ಲಿ ಬದುಕಲು ಪ್ರಯತ್ನ ಪಟ್ಟರೆ ರಣ ಹೊದ್ದಾಗಿ ಹೊರಬರುತ್ತಿರುವೆ ಈ ನಿನ್ನ ಮೃದುವಾದ ದೇಹವನ್ನು ಸುಮ್ಮನೆ ಇಲ್ಲಿಂದ ಹೋದರೆ ಸರಿ ಇಲ್ಲವಾದರೆ ನಿನ್ನನ್ನು ಕಡಿದು ಎಡಿಗೆ ತುಂಬಬೇಕಾಗುತ್ತದೆ ಮಗನೇ ಬಲು ಎಚ್ಚರ ತಮ್ಮ ಜಮದಗ್ನಿ ಸುಮ್ಮನೆ ಯಾಕೆ ನಿನ್ನ ಪ್ರಾಣ ಕಳಕಂತಿ ನಮ್ಮ ದಣಿಯರು ಹೆಂಗೆ ಹೇಳ್ತಾರ ಹಂಗೆ ಕೇಳಲೇ ತಮ್ಮ ಏ ಮಗನ ಬಾಬಲ ಆದಿ ಇನ್ನೊಂದು ಸಾಲ ಆದರೆ ಕೂತಿಗೆ ಕೊಂದು ಬಿಡ್ತೀನಿ ಮಗನ ಏನೋ ಬಡ ಬಿಕಾರಿ ಸುತ್ತು 25 ಹಳದಿಗೂ ಸುಬೇದಾರ ನೆನೆಸಿಕೊಂಡಿರುವ ನನ್ನ ದೇಸಾಯಿ ಗೌಡನ ಎದುರಿಗೆ ಕುರಿ ಕಾಯುವ ಹುಮ್ಮನಂತೆ ಮಾತಾಡ್ತಾ ಇದೆಲ್ಲ ಯಾರೋ ನೀನು ಕತ್ತೆ ಕತ್ತೆ ಅಲ್ಲಲೇ ಕರೆ ಮುಸ್ರಿ ಶ್ರೀಮಂತ ಕುಮಾರಿ ನೀನೊಂದು ಕಪ್ಪಿ ನಿಂತಿರುವ ಕಮಾಗಿ ನಾನು ಕುರಿ ಕಾಯಿ ಹುಮ್ಮನಲ್ಲಲೇ ಬುಲ್ಬುಲ್ ನಿಮ್ಮಂತ ಅರಿಯದಕ್ಕೆ ಬಡ ರಕ್ತ ಪುಟ್ಟ ಕತ್ತರಿಸಿ ನಿಮ್ಮಂತ ಜಂಬದಣ್ಣಿಗೆ ತಕ್ಕ ಪಾಠಲ ಕಲಿಸಲು ಬಂದಿರುವ ಇವನ್ ಎಳಿನೂರು ಜಮದಗ್ನಿ ಜಮದಗ್ನಿ ಹೂವಾಗಿ ಅರಳಿ ನಿಂತಿರುವ ನನ್ನ ಭಾವಿ ಸತಿಯಾಗಬೇಕಂದ ಈ ರೇಣಕಳಿಗೆ ಸಿಕ್ಕಂತೆ ಬಗಳಿದರೆ ಆವಾಗಿ ಕಚ್ಚಿ ಕಚ್ಚಿ ತಿನ್ನುತ್ತಾನೆ ನಿನ್ನ ಕರಡವಾದ ದೇಹವನ್ನು ಲೇ ಸುರೇಂದ್ರ ಪಾಟೀಲ ಹರಿಯದ ಹೆಣ್ಣಿನ ಮುಂದೆ ಜಂಬು ಕೊಚ್ಚಳಿ ನನ್ನ ಮಗ ಪಾಟೀಲ ಈ ಜಮದಗ್ನಿ ದೇವರಿಸಲು ನಿನಗೆ ಸಾಧ್ಯವಿಲ್ಲ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ ಮೋಚೋ ಬಾಯ್ನ ಹದ್ದು ಮೀರಿ ಮಾತಾಡಿದ್ದೆ ಆದ್ರೆ ನಿನಗೆ ನಾನು ಹದ್ದು ಕೋಗಿಗಳಿಗೆ ಆಹಾರವಾಗಿ ಹಾಕಬೇಕಾಗುತ್ತದೆ ಎಚ್ಚರದಿಂದ ಮಾತಾಡು ಎತ್ತರ ತೊಪ್ಪಿ ಸ್ವಾಂಶ ನಾಳಲೇ ಬಡಿಯಾರ ಬಣ್ಣದ ಎಣ್ಣೆ ಹಣದ ಅಪ್ಪನಿಗೆ ಮೆರ್ತಿಲ್ವ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನಮ್ಮವರ ಲಕ್ಷ್ಮಿ ಆಸೆ ಮಾಡಿಸಿ ಕೊಡಲು ನೀನೊಂದು ಹೆಣ್ಣಂದು ನನಗೆ ಬುದ್ಧಿ ಹೇಳಿ ನಿನಗಾದ ನಷ್ಟವನ್ನು ಕೊಡ್ತಾ ಇದ್ರೆ ನೀನೇನ್ ಮಾಡ್ತೀವ ನಮಗಾದ ಬೇಷ್ಟ ಕೊಡದಿದ್ದರೆ ಅಣ್ಣ ತಂಗಿರಾದ ನಿಮ್ಮಿಬ್ಬರಲ್ಲೂ ನನ್ನ ಚರ್ಗಿ ಹಾಕಿ ತುಳಿದು ಕೊಂದು ಬಿಡ್ತೀನಿ ಮಕ್ಕಳ ಏ ಜಮದಗ್ನಿ ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ ನಿನ್ನ ವರಲಕ್ಷ್ಮಿ ಅರಿಗೆ ನಾಶ ಮಾಡಿರುವ ನಂತ ಕೊಡುತ್ತೇನೆ ಅದು ಸಾಲದಿದ್ದರೆ ನನ್ನ ಊರು ಮುಂದಿನ ಎಸ್ಟೇಟ್ ಅನ್ನು ನಿನ್ನ ಹೆಸರಿಗೆ ಬರೆಸುತ್ತೇನೆ ಆದರೆ ನಿನ್ನ ಅತ್ತಿಗೆ ಸಬರಿ ಒಂದೇ ಒಂದು